गार्गिककेसरी वेदान्ताचार्यवर्यो मे सन्निधत्तां सदा हृदि ज्ञानानन्दमयं देवं निर्मलस्फटिकः कृतिमाधारं सर्वविद्यानां हयग्रीवमुपास्महे योऽन्तः प्रविश्य मम वाचमिमां प्रसुप्तां सञ्जीवयत्यखिलशक्तिधरस्वधाम्ना अन्यांशहस्तचरणश्रवणत्वगादीन् प्राणान् नमो भगवते पुरुषाय तुभ्यं नवमीड्यते प्रभुषे तडिदम्बराय मुञ्जावतं सपरिपिञ्चलसन्मुखाय वन्यस्रजे कमलवेत्रविषाणवेणुलक्ष्मश्रिये मृदुपदे पशुपाङ्गजाय व्यासं वसिष्ठनप्तारम् शक्ते पौत्रमकल्मषं पराशरात्मजं वन्दे शुकतातं तपोनिधिं व्यासाय विष्णुरूपाय व्यासरूपाय विष्णवे नमो वै ब्रह्मनिधये वासिष्ठाय नमो नमः यं प्रौरजन्तमनुपेतमपेतकृत्यं द्वैपायनो विरहकातर आजुहाव पुत्रेति तन्मयतातरवोऽभिनेदुः तं सर्वभूतहृदयं मुनिमानतोऽस्मि यस्वानुभावमखिलश्रुतिसारमेकम् अध्यात्मदीपम् अतिथितीर्षतां तमोऽन्धं संसारिणां करुणया पुराणगुह्यं तं व्याससूनुमुपयामि गुरुं मुनीनाम् निगमकल्पतरोर्गलितं फलं शुकमुखादमृतद्रवसंयुतं पिबत भागवतं रसमालयं मुहुरहो रसिका भुवि भावुकाः कृष्णप्रियं सकलकल्मषनाशनञ्च मुक्त्येकहेतुमे भक्तिविलासकारी सन्तः कथानकमिदं पिबतादरेण लोके हि तीर्थपरिशीलनसेवया किं स्वपुरुषमभिवेक्ष पाशहस्तं वदति यम किल तस्य कर्णमूले परिहर भगवत्कथासु मत्तान् प्रभुरहम् अन्यनृणां न वैष्णवानाम् असारे संसारे विषयविषसङ्गाकुलधियः क्षणार्धं क्षेमार्थं पिबत शुकगाथातुलसुधां किमर्थं व्यर्थं भोः व्रजत कुपथे कुत्सितकथे परीक्षत्साक्षी यच्छ्रवणगतमुक्तिक्तिकथने ॐ जन्माद्यस्य यतोन्मयादितरतश्च अर्थेष्वभिज्ञस्वराट् तेने ब्रह्महृदायादि कवये मुह्यन्ति यत्सूरयः तेजो वारिमृदां यथा विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि धर्मप्रोज्झितकैतवत्र परमो निर्मत्सराणां सतां वेद्यं वास्तवमत्र वस्तु शिवदं तावत्त्रयोन्मूलनम् श्रीमद्भागवते महामुनिकृते किं वा परैरीश्वरो सद्यो हृद्यवरुध्यते कृतिभिः शुश्रूषुभिस्तत्क्षणात् श्रीकृष्णाय परब्रह्मणे नमः. तमगेल्लरिगू वन्दनेगळु. ಶ್ರೀ ನೃಸಿಂಹಾವತಾರದ ಕಥೆಗೆ ಸ್ವಲ್ಪ ಉಪೋದ್ಘಾತವನ್ನು ನಿನ್ನೆ ತಾವು ಕೇಳಿದ್ರಿ. ಈಗ ಹೇಳ್ತಾ ಇರೋದೆಲ್ಲ ಉಪೋದ್ಘಾತವೇ. ಶ್ರೀಮದ್ ಭಾಗವತಕ್ಕೆ ಉಪೋದ್ಘಾತ ಎಲ್ಲ ಒಂದು ಪೀಠಿಕೆ ಪರಿಚಯ ಇದ್ದ ಹಾಗೆ. ಭಗವದ್ಗುಣಗಳನ್ನು ಹೇಗೆ ವರ್ಣಿಸಿ ಮುಗಿಸುವುದು ಒಂದು ಜನ್ಮದಲ್ಲಿ ಸಾಧ್ಯ ಇಲ್ಲವೋ, ಸಮಸ್ತ ಭಾಗವತದ ಅರ್ಥ ಅನುಭವ ಆಸ್ವಾದನೆಯನ್ನು ಒಂದು ಜನ್ಮದಲ್ಲಿ ಮಾಡಿ ಮುಗಿಸುವುದು ಅಷ್ಟೇ ಕಷ್ಟ.
ಅನೇಕ ಭಾಗವತರು, ಭಾಗವತದ ಒಳಗಡೆಯೇ ಬರತಕ್ಕ ಭಕ್ತರು, ಯುಧಿಷ್ಠಿರ, ನಾರದ, ಮೈತ್ರೇಯ ಮೊದಲಾದವರು ಅದ್ಯಾಪಿ ಭಾಗವತವನ್ನು ಕೇಳುವ ತಮ್ಮಂಥ ಭಾಗವತೋತ್ತಮರು, ಈ ಕಥೆಯನ್ನು ಕೇಳುವ ನಾನಾ ಭಕ್ತಿಯ ದೃಷ್ಟಿಗಳಿಂದ, ಅನುಭವಿಸುವ ನಾನಾ ಮನದ ನೆಲೆಗಳಿಂದ ಭಾಗವತದ ಮೆರುಗು ಹೆಚ್ಚಾಗ್ತದೆ. ಭಾಗವತ ವೈಶಾಲ್ಯ ಎಷ್ಟೊಂದು ವಿಶಾಲ ದೃಷ್ಟಿಯಲ್ಲಿ ಹೇಳಿದ್ದಾರೆ ಮಹರ್ಷಿಗಳು. ವೇದ ಸದೃಶ ಗ್ರಂಥ ವಲ್ಲಭಾಚಾರ್ಯ ಸ್ವಾಮಿಗಳು ಅದು ಶ್ರೀಮದ್ ಭಾಗವತದ ವ್ಯಾಖ್ಯಾನವನ್ನು ಸಂಸೇವನೆ ಮಾಡದೆ ಇದನ್ನ ಈ ಮೂರನೇ ಸ್ಕಂದ, ಏಳನೇ ಸ್ಕಂದ ಇವು ಯಾವಕ್ಕೂ ಅರ್ಥ ಹೇಳೋದಕ್ಕೆ ಆಗೋದಿಲ್ಲ. ನೋಡಿ, ನಮಗೆ ಭಾಸವಾಗದೇ ಇರೋ ದೃಷ್ಟಿಯನ್ನು ಹೇಳ್ತಾರೆ. ಏನು ದೃಷ್ಟಿ? ವಲ್ಲಭಾಚಾರ್ಯ ವ್ಯಾಖ್ಯದಲ್ಲಿ ಒಂದು ಶಬ್ದ ಹಾಕ್ತಾರೆ ಸಂಸ್ಕೃತದಲ್ಲಿ, ಊತಿ. ಈ ಶಬ್ದ ಕೇಳಿದ್ದೀರ? ಊತಿ, ತಿ ದೀರ್ಘ, ಊದಿ, ಊತಿ. ಊತಿ ಅಂದರೆ ಹೃದಯಾಂತರಾಳದಲ್ಲಿ ಹುದುಗಿರುವ ಜನ್ಮ ಜನ್ಮಾಂತರದ ವಾಸನೆಗಳ ಶೇಷ. ಈ ಜನ್ಮದಲ್ಲಿ ಈಗ ಏನು ವಾಸನೆ ಇದೆ ನಮ್ಮ ಮನಸ್ಸಿನಲ್ಲಿ, ಒಳ್ಳೆಯದರಲ್ಲ ಆಸೆ, ಕೆಟ್ಟದರಲ್ಲ ಆಸೆ, ಆಸೆಗೆ ಎಷ್ಟೋ ಶಬ್ದಗಳಿವೆ ಸಂಸ್ಕೃತದಲ್ಲಿ. ಇಷ್ಟು ವೈವಿಧ್ಯವಿ ಯಾವ ಭಾಷೆಯಲ್ಲಿ ಇಲ್ಲ, ಕನ್ನಡದಲ್ಲಿ ಇಲ್ಲ. ಆಕೂತಿ ಅಂತ ಒಂದು ಶಬ್ದ, ಅದು ಬಯಕೆ. ಆಕೂತಿ, ಸ್ವ ಆಕೂತಿ ಅನ್ನೋದು ವೇದದಲ್ಲಿ ಬರುತ್ತೆ, ಕೇಳಿದ್ರಲ್ವೋ, ಆಸೆ ಅಂತ ಅರ್ಥ. ಕಾಮ ಅಂತ ಹೇಳ್ತೇವೆ, ಅದು ಸರಳವಾಗಿ ಎಲ್ಲರಿಗೂ ಪರಿಚಯವಾಗಿರುವಂತಹ. ಊತಿ ಅಂತ ಒಂದು ಶಬ್ದ, ಆ ಊತಿ ಅನ್ನೋದು ಎಲ್ಲಿ ಕೂತಿರುತ್ತೆ? ನಮಗೆ ಗೊತ್ತಿಲ್ಲದಂತೆ ರಕ್ತ, ಮಾಂಸ, ಅಸ್ಥಿ, ಮೂಳೆ ಇವುಗಳ ಒಳಗಡೆ ಎಲ್ಲಿಯೋ ಗೂಡು ಮಾಡಿಕೊಂಡು ಈ ಶರೀರವನ್ನು ಕಂಡೀಷನ್ ಮಾಡಿ ಅದರ ಮೇಲಿನಿಂದ ಮನಸ್ಸನ್ನು ವಶಪಡಿಸಿಕೊಂಡು ನಾವು ಏ ಮಾರಿ ಹೋದ ಸಂದರ್ಭದಲ್ಲಿ ಆ ಬಯಕೆ ಅನ್ನೋದು ಮೇಲಕ್ಕೆ ಎದ್ದು ಬರ್ತದಂತೆ. ನೋಡಿ ಹೇಗಿದೆ ಇದು. ಹರೇ ದ್ವಾರಪಯೋರ್ಯದ್ವತಿ ವೈಕುಂಠೇ ವಸತೋರಪಿ ಚತುಸ್ಸನರುಷ ವಿಷ್ಣು ದ್ವೇಷಾದಿ ಅಶುಭವಾಸನ ಯಥಾಚ ದೈತ್ಯ ಗರ್ಭೇತಿ ಪ್ರಹ್ಲಾದಸ್ಯ ಸತಸ್ಥಿರ ನಾರದ ಅನುಗ್ರಹ ದಾಸ ವಿಷ್ಣು ಸದ್ಭಕ್ತಿವಾಸನ. ಭಾಗವತ ಓದಬೇಕು ಅಂದರೆ ಎಷ್ಟೋ ವ್ಯಾಖ್ಯಾನಗಳಿವೆ, ಅದರಲ್ಲಿ ವಂಶೀಧರಾಚಾರ್ಯರ ವ್ಯಾಖ್ಯಾನ ಓದಬೇಕು. ಈಗ ಸಿಕ್ಕಿರೋ ವ್ಯಾಖ್ಯಾನಗಳಲ್ಲಿ ಶ್ರೀಧರ ಸ್ವಾಮಿಗಳ ವ್ಯಾಖ್ಯಾನ ಪ್ರಪ್ರಥಮವಾದದ್ದು. ಅವರು ಹೆಸರಿಗೆ ಅದ್ವೈತ ಸಂಪ್ರದಾಯ ಹೇಳೋರಾದರೂ ಭಕ್ತಿಯನ್ನು ಶ್ರೀಧರ ಸ್ವಾಮಿಗಳ ವ್ಯಾಖ್ಯಾನ ಇಟ್ಕೊಂಡೇ ಉಳಿದವರೆಲ್ಲ ವ್ಯಾಖ್ಯಾನ ಮಾಡಿದ್ದಾರೆ. ಅದು ಬಿಟ್ಟು ಯಾರು ಏನು ಮಾಡೋಕೆ ಬರೋದಿಲ್ಲ. ಅದರ ಮೇಲೆ ವಂಶೀಧರಾಚಾರ್ಯರು ಅಪ್ಪ ಮಹಾಕೃಷ್ಣ ಭಕ್ತರು ಅಲ್ಲಿ ಹೇಳ್ತಿದ್ರು ಗೋಕರ್ಣದಲ್ಲಿ ಜೋಗಳೇಕರ್ ಅಂತ ಋಗ್ವೇದ ಪಂಡಿತರು ಘನಪಾಠಿಗಳು, ಅವರು ಬೊಂಬಾಯಲ್ಲಿ ಅನೇಕ ವರ್ಷ ವಾಸ ಇದ್ದು ಆ ಡೋಂಗ್ರೆ ಮಹಾರಾಜರು ಅಂತ ಹೇಳಿ ನೀವು ಕೇಳಿದ್ದೀರೋ ಇಲ್ಲೋ, ನಾನು ಕೇಳಿರಲಿಲ್ಲ. ಮುಂಬೈ ಕಡೆಯಲ್ಲಿ ಶ್ರೀಮದ್ ಭಾಗವತ ಹೇಳಿದರೆ ಲಕ್ಷ ಜನ, 10 ಲಕ್ಷ ಜನ ಕೂತ್ಕೊಂಡು ಕೇಳ್ತಾರೆ. ದೊಡ್ಡ ಚಪ್ರ ಹಾಕಿರ್ತಾರೆ, ಹೇಳೋರಿಗೆ ದೇವರು ಪೀಠ ಮಾಡಿದಾಗ ಮಾಡಿರ್ತಾರೆ, ಅಲ್ಲಲ್ಲಲ್ಲಲ್ಲಲ್ಲ ಟಿವಿ ಸೆಟ್ಗಳನ್ನು ಹಾಕಿರ್ತಾರೆ. ಆ ಡೋಂಗ್ರೆ ಮಹಾರಾಜರ ಕೈಯಲ್ಲಿ ವ್ಯಾಖ್ಯಾನ ಕೇಳಿದ್ದವರು, ನಾನೊಂದು ಶಬ್ದಕ್ಕೆ ವ್ಯಾಖ್ಯಾನ. ರುಕ್ಮಿಣೀ ದೇವಿ ಅಷ್ಟೊಂದು ಭಕ್ತಿ ಪ್ರೀತಿ ಕೃಷ್ಣನಲ್ಲಿ ಅತಕುಂಟಾಯಿತು. ಅವಳು ಹೇಳ್ಕೊಂಡು ಶುತ್ವ ಗುಣಾನ್ ಭುವನ ಸುಂದರ ಶೃಣ್ವತಾಂತೆ, ಕ್ರಿಯಾಪದ ನೋಡಿ, ಶುತ್ವ ಗುಣಾನ್ ಭುವನ ಸುಂದರ. ಏ ರುಕ್ಮಿಣಿ, ನಾ ಚೆನ್ನಾಗಿಲ್ವೇನೆ ನೋಡೋಕೆ? ನಿನ್ನ ಪ್ರೀತಿ ನನ್ನ ರೂಪದ ದೆಸೆಯಿಂದಲೋ, ನನ್ನ ಗುಣದ ದೆಸೆಯಿಂದಲೋ, ಕುಲದ ದೆಸೆಯಿಂದಲೋ, ವಿದ್ಯೆಯ ದೆಸೆಯಿಂದಲೋ, ಶುತ್ವ ಗುಣಾನ್ ಭುವನ ಸುಂದರ. ಇದು ಶ್ರವಣ ಭಕ್ತಿ ನೋಡಿ. ಹಿಂದೆನ ಅಬ್ಬ ಅಂದ್ರೆ ಅವ್ರ ಕಣ್ಣಲ್ಲಿ ನೀರು ಹಾಕಿ ಡೋಂಗ್ರೆ ಮಹಾರಾಜರು ಇದನ್ನೇ ಹೇಳ್ತಿದ್ರು ನೋಡಿ. ಇವತ್ತು ಇವ ಶ್ರವಣಂ ವಂದನಂ ಕೀರ್ತನಂ ಈ ಪ್ರಹ್ಲಾದನ ಒಂದು ವಾಕ್ಯ ದಾಟಿಕೊಂಡು ಹೋಗೋದು ನಮಗೆ ತುಂಬಾ ಕಷ್ಟ ಇದೆ. ಭಗವಂತನಲ್ಲಿ ಭಕ್ತಿ ಮಾಡುವುದಂದ್ರೆ ಏನು? ರುಕ್ಮಿಣೀ ದೇವಿ ಭಗವಂತನ ಪತ್ನಿಯೇ ಆಗಿದ್ರೇನು? ಈ ಜನ್ಮದಲ್ಲಿ ಭೀಷ್ಮಕನ ಮಗಳು. ಭಗವಂತನಲ್ಲಿ ಪ್ರೀತಿ ಅಂಕುರವಾಗಬೇಕಾದ್ರೆ ನಿಮಗೆಲ್ಲರಿಗೆ
ಕಣ್ಣಿಗೆ ಕಾಣಿಸದೇ ಇರೋ ದೇವರಲ್ಲಿ ಅವನ ರೂಪವನ್ನು ನೀವು ಮೊದಲು ಕಾಣಲಾರಿರಿ. ಕಣ್ಣು ಅವನನ್ನು ಕಾಣಲಾರದು. ಶ್ರುತ್ವ ಗುಣ ಭುವನ ಸುಂದರ, ಮತ್ತು ಭುವನ ಸುಂದರ ಅಂದ್ರಲ್ಲ, ಶೃಣ್ವತ ಅಂತೆ ಅದನ್ನು ಯಾರು ಕೇಳಿದ್ದಾರೆ ಭಗವಂತನ ಗುಣಗಳನ್ನು ಅವರ ಮನಸ್ಸಲ್ಲಿ ಒಂದು ಭಗವಂತನ ಸುಂದರ ಚಿತ್ರ ಏನು ಮೂಡ್ತದೆ ಅದನ್ನು ನೀವು ಕೇಳಿದರೆ ನಿಮ್ಮ ಮನಸ್ಸಲ್ಲಿ ಅದು ಮೂಡ್ತದೆ. ಶ್ರವಣದ ಮೂಲಕ ದರ್ಶನ, ದರ್ಶನದ ಮೂಲಕ ಶ್ರವಣವಲ್ಲ. ಶುತ್ವ ಗುಣಾನ್ ಭುವನ ಸುಂದರ ಶೃಣ್ವತಾಂತೆ ನಿರ್ವಿಶ್ಯ ಕರ್ಣ ವಿವರೈಹಿ ಹರತೋಂಗತಾಪಂ. ಒಂದೊಂದು ಶ್ಲೋಕ ಕರ್ಣ ವಿವರೈಹಿ, ಇದು ಒಂದು ಗುಳಿ ಕಿವಿ ಅನ್ನೋದು. ಭೂಮಿಯ ಒಂದು ರಂಧ್ರದಲ್ಲಿ ಹಾಲು ನೀರು ಹಾಕಿದರೆ ಹೇಗೆ ಇಂಗಿ ಹೋಗ್ತದೆಯೋ, ಈ ಕಿವಿಯಲ್ಲಿ ಭಗವದ್ ಗುಣಗಳನ್ನು ಹಾಕಿದರೆ ಅದು ಇಂಗ್ತದೆ, ಕಿವಿಯಲ್ಲಿ ನಿಲ್ಲುವುದಿಲ್ಲ. ಅದು ತೂತು ಎಲ್ಲಿ ಹೋಗಬೇಕು? ಅದು ಹೃದಯಕ್ಕೆ ಹೋಗಬೇಕು. ಹರತೋಂಗತಾಪಂ, ಆ ಕೃಷ್ಣ ನೋಡಬೇಕು ನೋಡಬೇಕು ಅನ್ನುವ ಆ ಚಾಪಲ್ಯ ಭಕ್ತಿಯ ತೀವ್ರತೆಯನ್ನು ಉಂಟು ಮಾಡಬೇಕು. ಸ್ವಲ್ಪವೇ ನೀರು ಮಳೆ ನೀರು ಬಿದ್ದರೆ ಏಕಾದ ಭೂಮಿಯಲ್ಲಿ ಇನ್ನಷ್ಟು ಕಾವು ಹೆಚ್ಚಾಗುವಂತೆ ಭಗವದ್ ಗುಣಗಳಿಂದ ನೋಡಬೇಕು ನೋಡಬೇಕು ಕೇಳಬೇಕು ಅನ್ನೋ ಆಸೆ ತೀವ್ರವಾಗಬೇಕು. ಅದು ವಂಶೀಧರಾಚಾರ್ಯರ ವ್ಯಾಖ್ಯಾನ. ಇದಕ್ಕೆ ಪೋಷಕವಾದದ್ದು ಮಹಾಭಾಗವತರು, ವಲ್ಲಭಾಚಾರ್ಯರು ಶುದ್ಧಾದ್ವೈತ ಸಂಪ್ರದಾಯದವರು. ಅವರು ಆಂಧ್ರದವರು, ಗುಜರಾತಲ್ಲಿ ಹೋಗಿ ನಿಂತು ಅಲ್ಲಿ ತುಂಬ ಕೆಲಸ ಮಾಡಿದರು ಭಾಗವತರು. ನಾವು ಹರಿಕೊಂಡು ಕೂತು ಬಿಟ್ಟರೆ ಈ ವ್ಯಾಖ್ಯಾನ ಹೇಳಲೆ, ಅದು ಹೇಳಲೆ, ಇದು ಹೇಳಲೆ, ಅದು ನೋಡಲೆ, ಇದು ನೋಡಲೆ, ಇದು ನೋಡಲೆ, ಒಂದು ಆಯುಷ್ಯ ಸಾಲದಪ್ಪ. ಇಲ್ಲಿ ಹೇಳ್ತಾರೆ, ಹರೇ ದ್ವಾರಪಯೋರ್ಯದ್ವತೆ ವೈಕುಂಠೆ ವಸತೋರಪಿ. ಶ್ರೀಹರಿಯ ದ್ವಾರದಲ್ಲಿ ನಿಂತಿದ್ದಾರೆ ಜಯ ವಿಜಯರು. ಯಾವರಿಬ್ರು ಶಾಶ್ವತವಾಗಿ ಅಲ್ಲೇ ಇದ್ದವರೇನು? ಏನು ಹಾಗೇನಿಲ್ಲ, ನಮ್ಮ ಹಾಗೆ ಭೂಮಿಯಲ್ಲಿದ್ದವರೇ. ಏನೋ ವಿಶೇಷವಾಗಿ ಶ್ರವಣ ಮಾಡಿರಬೇಕು, ಕೇಳಿರಬೇಕು, ದೇವಸ್ಥಾನಗಳಿಗೆ ಹೋಗಿರಬೇಕು, ಭಗವಂತನನ್ನು ಉತ್ಕಟವಾಗಿ ಪ್ರೀತಿ ಮಾಡಿರಬೇಕು. ಆ ಪುಣ್ಯ ಫಲವಾಗಿ ಭಗವಂತ ಅವ್ರನ್ನ ಆರಿಸಿಕೊಂಡ. ಹಾಗಿದ್ರೆ ನನ್ನ ಸೇವೆಯಲ್ಲಿ ನೀವು ತೊಡಗಬಹುದು. ಎಲ್ಲಿ ಹತ್ತಿರದ ಭಾಗದಲ್ಲಿ ನಿಂತ್ಕೊಳ್ಳಿ, ಹೊರಗಡೆಯಿಂದ ಬಂದರೆ ಏಳನೇ ಭಾಗದಲ್ಲಿ ಎಲ್ಲ ಬಿಟ್ಟು ಪ್ರಯಾರಿಟಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿಂದ ಹೋದ ಜೀವಾತ್ಮ ಜಯ ಅನ್ನೋನು ವಿಜಯ ಅನ್ನೋನು ಒಂದು ಜೀವಾತ್ಮ, ಮಹಾಪುಣ್ಯ ವಶದಿಂದ ಬ್ರಹ್ಮ ಪದವಿ, ರುದ್ರ ಪದವಿ, ವರುಣ ಪದವಿ ಪಡ್ಕೊಂಡಂತೆ ಭಗವಂತನ ದ್ವಾರಪಾಲಕ ಪದವಿಯನ್ನು ಪಡ್ಕೊಂಡಿದ್ದಾರೆ. ವೈಕುಂಠೇ ವಸತೋರಪಿ, ವೈಕುಂಠದಲ್ಲಿ ವಾಸ ಮಾಡಿದರು. ಚತುಸ್ಸನರುಷ ವಿಷ್ಣು ದ್ವೇಷಾದಿ ಅಶುಭ ವಾಸನ. ಶಾಪ ಕೊಡೋರು ಕೊಟ್ಟರು, ತಟ್ಟಿದ್ದು ಹೇಗೆ ಅಂತ ಕೇಳಿದರು. ಯಾರು ಶಾಪ ಕೊಟ್ಟರು ತಟ್ಟುತ್ತೆ ಯೋಚನೆ ಮಾಡಿ. ನನಗೂ ಶಾಪ ಕೊಡ್ಬೋದು, ನಿಮಗೂ ಕೊಡ್ಬೋದು, ಈ ಲೋಕದಲ್ಲಿ ಸುಲಭವಾಗಿ ಒಬ್ಬರು ಇನ್ನೊಬ್ರು ಕೊಡ್ಬೋದು, ಅದೊಂದು ಶಾಪ. ತಗೊಳ್ಳೋ ಜನ ಸಿದ್ಧವಾಗಿದ್ದಾರೋ ಇಲ್ವ, ನಿಮಗೆ ಮನಸ್ಸಿಗೆ ಬಂದ ಒಂದು ಕೆಲಸ ಆಗಲಿಲ್ಲ ಅಂತ ಶಾಪ ಹಾಕಿಬಿಡೋದು. ಮನುಷ್ಯನ ಈ ಒರಟ ಸ್ವಭಾವ ಹೇಗಿರುತ್ತೆ, ಸಿಕ್ಕಲಿಲ್ಲ ಅಂತ ಶಾಪ ಹಾಕೋದು, ಅವ್ರ ಮನೆ ಹಾಳಾಗ ಅನ್ನೋದು. ಅವ್ರು ಒಳ್ಳೇದಾಗದೆ ಹೋಗಲಿ. ರಾಜಕಾರಣ ತುಂಬ ನೀವು ಇದನ್ನೇ ಕೇಳ್ತೀರಿ, ರಾವಣನ ಊರಿನ ತುಂಬ ಶಾಪನೇ ಕೇಳ್ತಿದ್ರು. ಕಂಸನ ಊರಿನಲ್ಲಿ ಬರೀ ಶಾಪ ಹಾಕುವವರು. ಆದರೆ ಭಗವದ್ ಭಕ್ತರು ನಿಜವಾದ ಭಕ್ತರಾಗಿದ್ದರೆ ಶಾಪ ತಟ್ಟುವುದಿಲ್ಲ. ದೂರ್ವಾಸರು ಅಂಬರೀಷನಿಗೂ ಶಾಪ ಹಾಕಿದರು, ಎಲ್ಲ ಮಾಟದ ಗೊಂಬೆ ಮಾಡಿದರು, ಚೂ ಬಿಟ್ರು. ಸನ್ಯಾಸಿ ಶಿವನ ರೂಪ, ಸನ್ಯಾಸಿ ಮಾಡೋ ಕೆಲಸವೇ ಮಾಟ. ಗೃಹಸ್ಥರು ಮಾಡ್ಬೋದು ಅಂತಲ್ಲ, ಗೃಹಸ್ಥರು ಮಾಡಬಾರ್ದು ಸನ್ಯಾಸಿ. ಮಾಟವೆಂಬುದು ಹೀನಿಗೆ ಇನ್ನೊಬ್ಬನ ಬದುಕನ್ನು ಏಳಿಗೆಯನ್ನು ಸಹಿಸದೆ ನಾನು ದೊಡ್ಡವನು ಅಂತ ಇನ್ನೊಬ್ಬರನ್ನು ಹಾಳು ಮಾಡುವುದು ಹೊರಡುವ ಮನಃಪ್ರವೃತ್ತಿ ಅತ್ಯಂತ ಕೀಳು ಪ್ರವೃತ್ತಿ. ನಿಮಗೆ ಅವ್ರು ಬೇಡದೆ ಇದ್ರೆ ಉದಾಸೀನ ಮಾಡಿ ನಿಮ್ಮಷ್ಟು ನಿಮ್ಮ ದಾರಿಯಲ್ಲಿ ಹೋಗಿ. ನಾ ಬರೋ ಅಷ್ಟಲ್ಲ ಅವನು ಊಟ ಮಾಡಿದ್ನಲ್ಲ, ದ್ವಾದಶಿ ಬೇರೆ, ಇವರು ತಮ್ಮ ತಪ್ಪು ಮರೆತು ಬಿಟ್ರು. ಅವನು ಇನ್ನೇನು ಪಾರಣೆ ಕೂತ್ಕೋಬೇಕು, ಏಕಾದಶಿ ಮಾಡಿದ್ದಾನೆ. ಆ ಹೊತ್ತಿಗೆ ಬಂದರು, ಅಯ್ಯೋ ಬಂದಿದ್ದೀರಲ್ಲ, ಅನೇಕ ಬೇಗ ಮುಗಿಸ್ಬಿಡಿ ಕೂತ್ಕೋಣ. ಇದೋ ಬಂದುಬಿಟ್ಟೆಪ್ಪ ಸ್ನಾನ ಮಾಡ್ಕೊಂಬಂದೆ, ನನಗೋಸ್ಕರ ಕಾಯಬೇಡ ಅಂತಲೂ ಹೇಳಲಿಲ್ಲ. ಅವ್ರಿಗೆ ಏಕಾದಶಿಯೂ ಇಲ್ಲ, ದ್ವಾದಶಿಯೂ ಇಲ್ಲ, ಬರೀ ತ್ರಯೋದಶಿ. ಆ ನೀರು ಕಂಡ್ರೆ ಬ್ರಾಹ್ಮಣರು ಬಿಡ್ತಾರೆ ಸ್ನಾನ, ಏನು ತಿರುಗಿ ಮುಳುಗ ಹಾಕೋದು ಮಾಡೋದು. ಇದು ಆನೆ ನೀರಿದ್ದಾಗೆ ಎಷ್ಟೋ ಹೊತ್ತಾಯಿತು, ದ್ವಾದಶಿ ಪಾರಣೆ ಕಾಲ ಮುಗೀತಲ್ಲ ಅಂತ
ಅದು ಊಟ ಮಾಡಿದಾಗಿರಬೇಕು, ಊಟ ಮಾಡದ ಹಾಗಿರಬೇಕು. ಬಹಳ ಸೊಗಸಾದ ವಾಕ್ಯಗಳು ಕೊಟ್ಟಿದ್ದಾರೆ. ತೀರ್ಥ ಭರಣೆ ಮಾಡಿದ, ಕೋಪ ಆಯ್ತು ಅವ್ರಿಗೆ. ಅಷ್ಟಕ್ಕೆ ನನ್ನ ಬಿಟ್ಟು ಊಟ ಮಾಡಿದ್ನಲ್ಲ, ಅವರೇ ಹೇಳಬೇಕು ನಾ ಬರೋದು ಲೇಟ್ ಆಗುತ್ತೆ ಮಾಡು, ಊಟ ಮಾಡಿದೆಯಲ್ಲ ಪರವಾಗಿಲ್ಲಪ್ಪ ಸಂತೋಷ, ನನಗೂ ಸ್ವಲ್ಪ ಇಟ್ಟಿದೆಯಲ್ಲ ಮಾಡಿಕೊಡು. ನಮ್ಮನೆಗೆ ಒಬ್ಬರು ಬಂದಿದ್ರು ಅತಿಥಿಗಳು, ಅವರು ಹೊರಗಿದ್ದಾರೆ, ನಾನು ಕಾಲೇಜಲ್ಲಿ ಮೇಸ್ಟರ್ ಆಗಿದ್ದೇನೆ, ಅಡುಗೆ ಮಾಡಿದ್ದೇನೆ ದೇವರಿಗೆ, 3-4 ಮಕ್ಕಳು, ಅಣ್ಣನ ಮಗಳು, ಅಕ್ಕನ ಮಗ ಎಲ್ಲರೂ ಸೇರಿಕೊಂಡಿದ್ದಾರೆ. ಸೊಗಸಾಗಿ ಅನ್ನ ಮಾಡಿಟ್ಟಿದ್ದೇನೆ ಒಂದು ಸೇರನ್ನ, ರಾತ್ರಿ ಹೆಪ್ಪ ಹಾಕಿದ್ದೇನೆ ಮೊಸರು. ನೋಡಿ ಅವರು ಸಾಕ್ಷಿ ಇದ್ದಾರೆ, ನಡೀತಾ ಇದ್ದಾರೆ. ಅವರು ಒಳಗಿಲ್ಲ, ಒಂದು ದಿವಸ ದೇವ್ರ ಪೂಜೆ ಬಿಡಲಿಲ್ಲ. ಪೂಜೆ ಮಾಡಿ ಅವರು ಬಂದರು ಯಾರೋ ಅತಿಥಿಗಳು. ಅವ್ರ ಮಗನಿಗೆ ಮಾರ್ಕ್ಸ್ ಹಾಕಿಸ್ಬೇಕು MA ಪರೀಕ್ಷೆಯಲ್ಲಿ ಅಂತ ಯಾರ್ಯಾರನ್ನೋ ನೋಡೋಕೆ ಅಂತ ಬಂದಿದ್ದಾರೆ ಮಹಾನುಭಾವರು. ಹೆಸರು ಹೇಳೋದಿಲ್ಲ, ನಮ್ಮ ದೊಡ್ಡವರೇ ಪಾಪ. ಅದು ಹೇಳಲಿಲ್ಲ ಕೇಳಲಿಲ್ಲ, ಒಂದು ಕಾರ್ಡ್ ಹಾಕಿಲ್ಲ, ನಾವು ಬರೋದೇ ಹೇಗೆ ಹೇಳಿದೆ ಬರ್ತೀವಿ ಕೇಳಿದೆ ಬರ್ತೀವಿ. ಅವನು ದೊಡ್ಡ ಊರು, ಇಂಥದ್ದೇನಲ್ಲ ನೋಡಿ, ಸಣ್ಣ ಹಳ್ಳಿ ನಡೆಯುತ್ತೆ ಧಾರವಾಡ. ಬಂದರು ಮತ್ತು ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಏನು ಕಥೆಯೋ. ನಾನು ಅವ್ರಿಗೂ ಬಡಿಸ್ಬೇಕು, ಹುಡುಗರಿಗೂ ಬಡಿಸ್ಬೇಕು. 10 ಗಂಟೆ ಪೀರಿಯಡ್ಡು ಪಾಠ. ಸರಿ, ವೇಷಭೂಷಣ ಹಾಕೊಂಡವನೇ ಹೊರಟೆ. 2 ಗಂಟೆ ಬಂದೆ. ಆ ಮಹಾರಾಯರು ಯಾರ್ಯಾರ ಕಡೆ ಹೋಗ್ಬೇಕಾಗಿತ್ತು ಮೇಷ್ಟ್ರಗಳ ಕಡೆ ಎಲ್ಲ ಹೋಗಿ ಬಂದು ನೋಡಿದ್ದಾರೆ. ವಾಹನ ಮಾಡಿಟ್ಟಿದ್ದಾನೆ, ಸಾರ್ಗೀರು ಹುಳಿ ಮಾಡಿಲ್ಲ, ಪರವಾಗಿಲ್ಲ. ಎಲ್ಲ ಪಾತ್ರೆ ಒಂದು ಬಿಡದೆ ಹುಡುಕಾಡಿದ್ದಾರೆ. ಮೊಸರು ಸಿಕ್ತು, ಒಂದು ಜಾಡಿ ಉಪ್ಪಿನಕಾಯಿ ಸಿಕ್ತು. ನಾನಷ್ಟು ಉಪ್ಪಿನಕಾಯಿ ಖಾರಾಗಿರ ನಮ್ಗೆ ಆಗೋದಿಲ್ಲ. ಅಷ್ಟು ಅನ್ನವನ್ನು ಮೊಸರನ್ನ ಕಲಿಸಿ ಉಪ್ಪಿನಕಾಯಿ ಹಾಕಿ ಹೊಡೆದು ಒಂದಗಳು ಅನ್ನವನ್ನು ಬಿಡದೆ ಈ ಪ್ರಾಣಿ ಊಟ ಮಾಡಿಲ್ಲ. ಇವನು ಬರ್ತಾನೆ, ಹೆಂಡತಿಗೆ ಊಟ ಬಡಿಸಿಲ್ಲ, ಮಕ್ಕಳು ಊಟ ಮಾಡಿ, ಕಿಂಚಿತ್ತು ಇನ್ನೊಬ್ಬರ ಬಗೆಗೆ ಪರಿತಾಪವಿಲ್ಲದೆ. ನಾವು ಮನೆಯಲ್ಲಿ ಬಂದು ಅತಿಥಿಗಳನ್ನು ದೂಷಣೆ ಮಾಡೋ ಕೇಳಿದೆ ಅಂತ ದಯವಿಟ್ಟು ತಿಳ್ಕೊಬೇಡಿ. ಪಾವನವಾಯಿತು, ತಾವು ಊಟ ಮಾಡಿ ನಮಗೆ ಅಂತ ಒಂದಿಷ್ಟು ಅನ್ನಕ್ಕೆ ಸಿದ್ಧ ಅವರೇ ಮಾಡಿ ಇಡ್ಬೋದಾಗಿತ್ತಲ್ಲ. ಅಷ್ಟು ಸ್ವತಂತ್ರವಾಗಿ ಊಟ ಮಾಡಿದವರು, ಅವನು ಬರ್ತಾನೆ, ಅವನಿಗೆ ಅನ್ನ ರೆಡಿ ಇರಲಿ ಮಾಡ್ಬೋದಾಗಿತ್ತಲ್ಲ. ಅಂದ್ರೆ ಇನ್ನೊಬ್ಬರ ಬಗ್ಗೆ ಕಾಳಜಿ ಇಲ್ಲದೆ ಇರುವಂತಹ ಒಂದು ಸ್ವಭಾವ ಇದು ವೈದಿಕನಿಗೆ ಪರಮಶತ್ರು ಸ್ವಭಾವ. ಸ್ನಾನ ಮಾಡುವಾಗ ಅಷ್ಟೇ, ಸ್ನಾನ ಆಯ್ತು ಉಳಿದವನು ಹಾರ ಸಾಯಲಿ, ಹಂಡೆ ಸ್ವಲ್ಪನೂ ನೀರು ಹಾಸ್ಟೆಲಲ್ಲೆಲ್ಲ ಅನುಭವಿಸಿದ್ದೇವೆ ನಾವು. ಕಾಲು ತೊಳೆಯುವಾಗ ಒಬ್ರು ಬಾತ್ರೂಮ್ ಹೋಯ್ತು ಅಂದ್ರೆ ಉಳಿದವರು ಬರಲಿ, ಅವರಿಗೆ ಉತ್ತರ ಸಂಸ್ಕಾರ ಎಲ್ಲ ಆಗ್ಬಿಡ್ಬೇಕು. ಒಳಗೆ ಇನ್ನೊಬ್ರು ಹೋಗುವಾಗಿಲ್ಲ ಮಾಡುವಾಗಿಲ್ಲ, ಎಲ್ಲ ಒಂದು ಹಾಸ್ಟೆಲ್ ಇರ್ತೀರಿ, ಹೋಟೆಲ್ನಲ್ಲಿ ಇರ್ತೀರಿ, 20 ಕಡೆ ಇರ್ತೀರಿ, ಅಲ್ಲ ಇನ್ನೊಬ್ಬರ ಕಡೆ ನಿಮ್ಗೆ ಗಮನ ಬೇಕು. ದೂರ್ವಾಸರು ಇಷ್ಟು ಉಪದ್ರವ ಮಾಡಿ ಅವನು ಸಣ್ಣ ತಪ್ಪೆ, ಅಂಥ ತಪ್ಪೇನಲ್ಲ ಪಾಪ, ವ್ರತ ಹೋಗುತ್ತಲ್ಲ ಅಂತ ಮಾಡಿದ್ದಕ್ಕೆ ನಾನು ಬಿಟ್ಟು ಊಟ ಮಾಡಿದ್ದಿ ಸ್ವಾಮಿ ತಪ್ಪಾಯಿತು, ತಿಳಿಲಿಲ್ಲ ಹೀಗಾಯ್ತು, ಏನು ಮಾಡಲಿ, ನೀವು ಪರಿಹಾರ ನೀವೇ ಹೇಳಿ. ತಲೆ ಜಟೆಯನ್ನು ಒಗ್ಗು ಮಾಡಿ ಗೊಂಬೆ ಮಾಟದ ಗೊಂಬೆಯನ್ನು ಮಾಡಿ ಅವನನ್ನು ಸುಟ್ಟು ಬಿಡು ಅಂತ ತಟ್ಟಿಸ್ಕೊಂಡು ಹೋಗಿ ಹಾಕ್ಬಿಟ್ಟು ಶಾಪಕ್ಕಿಂತ ಕ್ರೂರವಾದದ್ದು ಮಾಟದ ಕೃತ್ಯವನ್ನು ಬೊಂಬೆಯನ್ನು ಬಿಟ್ಟರೆ ಭಗವಂತ ಅಂಬರೀಷನ ಪ್ರೀತಿಗೋಸ್ಕರವಾಗಿ ಒಲಿದು ತನ್ನ ಚಕ್ರವನ್ನು ಅವನ ಮನೆಗೆ ರಕ್ಷಣೆಯನ್ನಾಗಿಟ್ಟಿದ್ದ, ಸುದರ್ಶನ ಚಕ್ರವನ್ನು. ಆ ಚಕ್ರ ಅಟ್ಟಿಸ್ಕೊಂಡು ಹೋಯಿತು. ಇವರು ಮಾಡಿ ಶಾಪ ಏನಾಯ್ತು ಅವರಿಗೆ ಯೋಚನೆ ಮಾಡಿ. ನನಗೂ ಎಷ್ಟೋ ಜನ ಶಾಪ ಕೊಟ್ಟಿರ್ಬೋದು. ಉಪನ್ಯಾಸ ಶುರು ಮಾಡ್ತಾರೆ, ಸರಿಯಾದ ಟೈಮಿಗೆ ನಿಲ್ಲಿಸೋದಿಲ್ಲ. ಇವತ್ತೆಲ್ಲೋ ಹೋಗಿದ್ವು, ಇವರು ಶುರು ಮಾಡಿದ್ರೆ ಅಕಸ್ಮಾತ್ ನಿಲ್ಲಿಸ್ತಾರೋ ಇಲ್ವೋ, ಉಪನ್ಯಾಸ ಮಾಡದೇ ಇರೋದು ಒಳ್ಳೇದಾಯಿತು. ಹಾಗೆ ಹೇಳಲಿಲ್ಲ, ಹೇಳಿದೆ ಒಂದು ಉಪನ್ಯಾಸ ಜೀರ್ಣಿಸ್ಕೊಳ್ಳೋದೇ ಕಷ್ಟ ಬಂದಿರೋ ಅವ್ರಿಗೆ. 2 ಗಂಟೆ ಹೊತ್ತಿನಲ್ಲಿ ಎಷ್ಟು ಉಪನ್ಯಾಸ ಮಾಡ್ತೀರಿ, ಉಪನ್ಯಾಸಕ್ಕೆ ವೇಳೆ ಇದೆ, ಕಾಲ ಇದೆ. ಹಾಗೆ ಎಷ್ಟೋ ಜನಕ್ಕೆ ನಾನು ಉಪದ್ರವ ಮಾಡಿರ್ಬೋದು, ನನಗೆ ಗೊತ್ತಿಲ್ಲದ. ಕರೆದ್ರೆ ಬರೋದಕ್ಕೆ ಎಷ್ಟು ಸೊಕ್ಕು ನೋಡಿ, ಇವರು ಬರೋ ಒಂದು ದಿವಸಕ್ಕೆ 2 ಪ್ರೋಗ್ರಾಮ್ ಆಗೋದಿಲ್ಲಪ್ಪ, ವಯಸ್ಸಾಯಿತು ನನಗೆ. ಒಂದು ದಿವಸಕ್ಕೆ ಒಂದೇ ಪ್ರೋಗ್ರಾಮ್, ಅದು ನಿಂತು ಹೋಗೋ ಕಾಲ ಬಂದರೂ ಬರ್ಬೋದು. ನಾನೀಗ ಬೆಂಗಳೂರಿಗೆ ಬಂದಿರೋದು ಯಾವ ಅವಸ್ಥೆಯಲ್ಲಿ, ಎಲ್ಲರಿಗೂ ಅತ್ಯಂತ ನಿರುಪಯುಕ್ತವಾದ ಅವಸ್ಥೆಯಲ್ಲಿ. ಕೈ ಕಾಲು ಕಣ್ಣು ಗಟ್ಟಿ ಇದ್ದು ಮನಸ್ಸು ಅರಳು ಮರಳಾಗದೆ ಪ್ರಯೋಜನವಾಗುವ ಕಾಲದಲ್ಲಿ ಎಲ್ಲೆಲ್ಲೋ ಇಟ್ಟ ದೇವರು, ಈಗ ಇತರರಿಗೆ ಉಪದ್ರವ ಕೊಡೋದಕ್ಕೆ ಬಂದಿದ್ದೇನೆ ಅನ್ನೋ ನಮ್ಗೆ ಗೊತ್ತಿಲ್ಲ. ನಮಗೆ ಆ ಸಂಕೋಚ ಇರಬೇಕು. ಇಲ್ಲಿ ಹೇಳ್ತಾರಲ್ಲ, ಭಗವಂತ ವಾಸಸ್ಥಾನದಲ್ಲಿ ನಿಂತಿದ್ದಾರೆ ಜಯ ವಿಜಯರು, ಇವರು ಕೊಟ್ಟ ಶಾಪ
ಚತುಸ್ಸರ ಋಷ ವಿಷ್ಣು ದ್ವೇಷಾದಿ ಅಶುಭ ವಾಸನ. ಎಲ್ಲಿಂದ ಬಂತವರ್ಗ ವಾಸನೆ? ಅನ್ಲೆಸ್ ದಿ ಇನ್ನರ್ ಎನಿಮೀಸ್ ಕನ್ಸ್ಪೈರ್, ಔಟರ್ ಎನಿಮೀಸ್ ವಿಲ್ ಡೂ ನಥಿಂಗ್. ಜ್ಞಾಪಕ ಇಟ್ಕೊಳ್ಳಿ, ಮತ್ತೆ ಮ್ಯಾಕ್ಬೆತ್ ನಾಟಕಕ್ಕೆ ಬರ್ತೇನೆ. ನೆನ್ನೆ ಹೇಳಿದ್ದು, ಆ ದುಷ್ಟರ ಮನಸ್ಸಿನಲ್ಲಿ ಈ ದೊರೆಯನ್ನು ಕೊಂದು ನಾನು ದೊರೆ ಆಗಬೇಕು ಅನ್ನುವ ಬಯಕೆ ಇಲ್ಲದೇ ಇದ್ರೆ ಹೊರಗಡೆ ಇದ್ದವರು ಮಾಟಗಾರ್ತಿಯರು, ದಿ ತ್ರೀ ವಿಚರ್ಸ್ ವುಡ್ ನಾಟ್ ಹ್ಯಾವ್ ಬೀನ್ ಏಬಲ್ ಟು ಅಕ್ವೈರ್ ಹಿಮ್. ಹೊರಗಿನವರು ನೋಡ್ತಿರ್ತಾರೆ, ಶತ್ರುಗಳು ನಮ್ಮನ್ನು ಕೊಲ್ಲಬೇಕು ಗೆಲ್ಲಬೇಕು. ನಿಮ್ಮ ಒಳಗಡೆಯೇ ವಾಸನೆಗಳಿದ್ದ ಅವಕಾಶ ಕೊಟ್ಟರೇನೆ ಆಗುತ್ತೆ. ಇಂಟರ್ನಲ್ ಎನಿಮೀಸ್ ಇಲ್ಲದೆ ಇದ್ರೆ ಏನಾಗೋದಿಲ್ಲ. ಅದಕ್ಕೆ ಒಳಗಿದ್ದ ಶತ್ರುಗಳನ್ನು ಹೊರಗೆ ದಬ್ಬಬೇಕು. ಕಾಮಕ್ರೋಧಗಳನ್ನು, ಹರಿಷಡ್ವರ್ಗಗಳನ್ನು ಒಳಗೊಳಗೆ ಜಾಗ ಮಾಡಿಕೊಡಬೇಕು. ಭಾಗವತ ಮಂಗಳ ಮಾಡಿದ್ದು ಈ ಒಂದು 4-5 ತಿಂಗಳ ಹಿಂದೆ. ನಮ್ಮ ಮನೆಯವರು ಸಮಸ್ತ ಭಾಗವತವನ್ನು ಓದಿದ್ರು 4-5 ಸಲ. ಪ್ರತಿ ಸಲವೂ 7 ಜನ ದಂಪತಿಗಳನ್ನು ಕರೆದು ಪಾದ ಪೂಜೆ ಮಾಡಿ ಅವರಿಗೆಲ್ಲ ನಮಗೆ ಶಕ್ತಿ ಇದ್ದಷ್ಟು ಬಟ್ಟೆ ಬರೆ ಎಲ್ಲ ಕೊಟ್ಟು ಗೌರವಿಸಬೇಕಾದ ಕರ್ತವ್ಯ ಮಾಡಿದರು. ಅವತ್ತು ಭಾಗವತ್ ಸಾರ ಅಂತ ಒಂದು ಪ್ರವಚನವನ್ನು ಮಾಡಿದೆ. ಅದು VCD ಮಾಡಿದ್ದಾನೆ ನನ್ನ ಮಗ, 2 VCD. ಅದರಲ್ಲಿ ನಾನು ನೆನೆಸಿಕೊಂಡು ಹೇಳಿದ ವಿಷಯ, ಭಗವಂತ ನೋಡಿ ಯಾಕೆ ಯಾರೋ ಜ್ಞಾಪಕ ಮಾಡಿದ್ರು, ಅವತ್ತು ನೀವು ಅಷ್ಟೆಲ್ಲ ಹೇಳಿದ್ರಿ, ಇದು ನಮ್ಮ ತಲೆ ಹೋಯ್ತು ನೋಡಿ ಅಂತ. ದೇವರೇ ಬಾಪ ಬಾರೋ ಕೃಷ್ಣ ನನ್ನ ಮನೆಗೆ, ಗೋಪಾಲಕೃಷ್ಣ ಬಾರೋ ನನ್ನ ಮನೆಗೆ, ರಂಗವಿಠಲ ಶ್ರೀಪಾದರಾಯರು ಬೆಣ್ಣೆ ಕೊಡ್ತೀನಿ ಬಾರೋ ಬಾರೋ ಕೃಷ್ಣ ಎಷ್ಟು ಸಲ ಹಾಡಿದ್ದಾರೆ ನೋಡಿ. ಬಾರೋ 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 ಅಂತ ಕರೀತಾರೆ, ಬೇಗ ಬಾರೋ ಬೇಗ ಬಾರೋ ಅದು ಬೇರೆ. ಕೃಷ್ಣ ಹೇಳ್ತಾನೆ ಅಲ್ಲೆಲ್ಲೋ ನಿಂತ್ಕೊಂಡು ನಿಮ್ಮ ಕಣ್ಣು ಬಿದ್ದ ಜಾಗದಲ್ಲಿ ನಾ ಬರಬೇಕು ಅಂತಾನೆ, ಅಂಡ ಅಲ್ಲಿ ಜಾಗ ಇಲ್ಲವಲ್ಲ ನನಗೆ. ಅವಳು ನಾಳೆ ವರುಣನ್ನೇ ಪಾರ್ಕ್ರಂಗೆ ಅಡಮಿಲ್ಲಿಯೇ ಎಪ್ಪಡಿ ಅಡಮಿಲ್ಲ, ಒಳಗೆ ಹಾಕಿ ಜಾಗ ಇಲ್ಲ ಬಾಳ. ಅದಕ್ಕೆ ಒಂದು ಹೀನೋಪಮೇ ಕೊಟ್ಟೆ. ಮನೆ ಯಜಮಾನ ಹೊರಗಡೆ ಎಲ್ಲ ಹೋಗಿರ್ತಾನೆ, ಮನೆ ಒಳಗೆ ಬರಬೇಕು ಅಂತ ನೋಡ್ತಾನೆ. ಮನೆ ಒಡತಿ ವ್ಯಭಿಚಾರಿಣಿ, ಈ ಕಡೆ ಒಬ್ಬ ವ್ಯಭಿಚಾರಿ ಬಿಟ್ಟ ಪುರುಷನನ್ನ, ಆ ಕಡೆ ಒಬ್ಬನನ್ನ ಮಲಗಿಸ್ಕೊಂಡು ಬನ್ನಿ ಬನ್ನಿ ನೀವು ಬನ್ನಿ ಅಂತ ಕರೆದ್ರೆ ಯಜಮಾನ ಹ್ಯಾಕ್ ಬರೋದಿಲ್ಲವೋ, ಕಣ್ಣೀರು ಹಾಕಿ ಹೋಗ್ತಾನೋ, ಪತಿತೆ ಹಾಳಾಗಿ ಹೋಗು ಅಂತ. ಬಾ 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 ಅಂತ ಸುಮ್ಮನೆ ಕರೆದ್ರೆ ದೇವರು ಬರೋದಿಲ್ಲ. ಕಾಮಕ್ರೋಧ ವಿಯುಕ್ತ ನಾಂ ಯತೀನಾಂ ಯತ ಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ. ಗೀತೆಯಲ್ಲಿ ಹೇಳಿದ ಅದು, ಕಾಮಕ್ರೋಧ ವಿಯುಕ್ತ ನಾಂ ಯತೀನಾಂ ಯತ ಚೇತಸಾಂ. ಯತಿ ಅಂದ್ರೆ ಏನು? ಸಂಯತಿ, ಸಂಯಮನ ಮಾಡಿಕೊಂಡವರು, ಕಾಮಕ್ರೋಧಗಳನ್ನು ಬಿಟ್ಟವರು. ಏನೇ ಕಾರಣದಿಂದ ಅದು ಹೊರಗೆ ಹಾಕ್ಬಿಟ್ಟಿದೆ. ಯತೀನಾಂ ಯತ ಚೇತಸಾಂ ಅಭಿತೋ ಬ್ರಹ್ಮ ನಿರ್ವಾಣಂ ವರ್ತತೆ ವಿದಿತಾತ್ಮನಾಂ. ನೀವು ಬೇಡ ಅಂದ್ರೆ ಬಂದು ಕೂತು ಬಿಡ್ತಾನೆ. ನನ್ನ ಸುಂದರವಾದ ಮನೆ ಕಟ್ಟಿದ್ದಾನೆ ನನ್ನ ಭಕ್ತ. ಈ ಮಂದಿರದಲ್ಲಿ ಹೊರತು ನಾನು ಇಂದಿರಾ ಮಂದಿರಮ್ಮ, ಇಂದಿರಾ ದೇವಿಗೆ, ಇಂದಿರಾಪತಿಗೆ ಒಳ್ಳೆ ಮನೆ ಕಟ್ಟಿದ್ದೇನೆ. ಬಾಂತ ಕರೆ ನೀವು ಕರೆಯೋದೇ ಬೇಡ, ಹಾಗೆ ಬರ್ತಾನೆ ಭಗವಂತ. ಭಗವಂತನ ದ್ವಾರದಲ್ಲಿ ನಿಂತಿದ್ದಾರೆ. ಯಾವ ಜನ್ಮ ಇದು ನೋಡಿ, ಈ ಬೀಳದವರು ಯಾರು ವ್ಯಾಖ್ಯಾನದಲ್ಲಿ ಹೇಳಿಲ್ಲ ಇದನ್ನ ವಲ್ಲಭಾಚಾರ್ಯರು. ಇವರು ಶಾಪ ತಟ್ಟಬೇಕಾದ್ರೆ ಅದು ಕನೆಕ್ಷನ್ ಇದ್ದಿರಬೇಕು. ಒಳಗಡೆ ಎಲ್ಲೋ ಕೂತಿದೆ. ಆದರೆ ತಂದೆಯಾದವನು ಮಗನಿಗೆ ನಾಸ್ತಿಕ್ಯವನ್ನು ಬೋಧನೆ ಮಾಡಿ ಅದನ್ನು ಗುರುಗಳ ಕೈಯಲ್ಲಿ ಜಾರಿ ಮಾಡಿಸಿ, ಶುಕ್ರಾಚಾರ್ಯರು ಅವರಿಬ್ಬರು ಮಕ್ಕಳು ಶಂಡಾಮರ್ಕರು, ದೇವರಿಲ್ಲ ಅಂತ ಹೇಳು, ದೇವರಿಲ್ಲ ಅಂತ ಹೇಳು, ದೇವರಿಲ್ಲ ಅಂತ ಹೇಳು, ನಿಮ್ಮ ಅಪ್ಪನೇ ದೇವರು ಅಂತ ಹೇಳು, ಹಿರಣ್ಯಾಯನಮಃ ಹಿರಣ್ಯಾಯನಮಃ ಹಿರಣ್ಯಾಯನಮಃ, ಬೆಳಗ್ಗೆ ಸಂಜೆ ತನಕ ಇದೇ ಮಂತ್ರ. ಆ ಹುಡುಗ ಕೇಳ್ತಾನೆ, ಇಂದ ಮಂತ್ರ ಹೆಂಗ ಬರೋದು, ಇದಕ್ಕೆ ದೇವತೆ ಯಾರು, ಇದಕ್ಕೆ ಛಂದಸ್ ಯಾವುದು, ಹಿರಣ್ಯಾಯನ ಮಹಾನು ಎಲ್ಲಿ ಹೇಳಿದ, ಯಾವ ಮಂತ್ರದಲ್ಲಿದೆ ಇದು, ಯಾವ ಸಂಹಿತೆ ಇಲ್ಲಿದೆ, ಯಾರು ಇದು, ಯಾರು ಪ್ರೋಕ್ತ, ನಿಂಗೆ ಯಾಕೋ ಅದೆಲ್ಲ ಎಲ್ಲೆಲ್ಲ ಅದು ಮಂತ್ರ ದೇವತಾ ಗೊತ್ತಿಲ್ಲದೆ ಇದ್ದು ಉಚ್ಚಾರ ಮಾಡಬಾರದು. ಯಾವ ಜನ್ಮದಲ್ಲಿ ಇಲ್ಲಿ ಕೇಳಿದ್ದು ಏನು ಕಥೆಯೋ. ಯಥಾಚ ದೈತ್ಯ ಗರ್ಭೇಪಿ ಪ್ರಹ್ಲಾದಸ್ಯ ಸತಃ ಅಸ್ಥಿರ ನಾರದಾನುಗ್ರಹ ದಾಸ ವಿಷ್ಣೋ ಸದ್ಭಕ್ತಿ ವಾಸನ. ವಿಷ್ಣು ದ್ವೇಷಾದಿ ಅಶುಭ ವಾಸನ ವಿಷ್ಣೋ ಸದ್ಭಕ್ತಿ ವಾಸನ. ಒಪ್ತೀರ? ಕನ್ವಿನ್ಸ್ ಆಯ್ತೆ ನೋಡಿ. ಯತ್ವಗಸ್ತಿಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೇ ಪ್ರಾಶನಂ ಪಂಚಗವ್ಯಸ್ಯ ದಹತು ಅಗ್ನಿರಿವ ಇಂಧನಂ. ಪಂಚಗವ್ಯ ಪ್ರಾಶನ ಅಂತ ಮಾಡ್ತಾರೆ. ಪಂಚಗವ್ಯ ರಾಮಚಂದ್ರಾಪುರ ಮಠ ಸ್ವಾಮಿಗಳು
ಅದನ್ನ ಬಾಟ್ಲುಗಳಲ್ಲಿ ಶೇಖರ ಮಾಡಿ ವೈಜ್ಞಾನಿಕ ವಿಧಿಯಿಂದ ಅದನ್ನ ಯಾರಾದರೂ ಆಕಳ ಮೂತ್ರವನ್ನ ಮಠಕ್ಕೆ ಸಪ್ಲೈ ಮಾಡೋರಿದ್ರೆ ಅವರಿಗೆ ಇಷ್ಟು ಲೀಟರ್ಗೆ ಇಷ್ಟು ಹಣ ಅಂತ ಬೇರೆ ಕೊಡ್ತಾರೆ. ಅವರು ವೈಜ್ಞಾನಿಕವಾಗಿ ತಯಾರು ಮಾಡಿ ಅದನ್ನು ಮಾರಾಟ ಬೇರೆ ಶುರು ಮಾಡಿದ್ದಾರೆ. ಈ ಗೋವಿನ ಮೂತ್ರ, ಗೋವಿನ ಸಗಣಿ, ಗೋವಿನಿಂದ ಉಂಟಾದ ಹಾಲು, ಮೊಸರು, ತುಪ್ಪ, ಇವು ಐದನ್ನ ಮಂತ್ರವತ್ತಾಗಿ ಸೇರಿಸಿ ಅಗ್ನಿಯಲ್ಲಿ ಹೋಮ ಮಾಡಿ ಬ್ರಹ್ಮಕೂರ್ಚ ವಿಧಿನ ಸಂಯೋಚಿತವಾದ ಪಂಚಗವ್ಯವನ್ನು ಪ್ರಾಶನ ಮಾಡಿದರೆ ಯತ್ವಗಸ್ಥಿಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೆ ತ್ವಕ್ ಅಸ್ಥಿಗತಂ. ತ್ವಕ್ ಅಂದ್ರೆ ಚರ್ಮ. ಮನುಷ್ಯ ಪಾಪವನ್ನು ಮಾಡ್ತಾನೆ, ಇಲ್ಲ ಅನ್ಬೇಡಿ, ಎಲ್ಲರೂ ಮಾಡ್ತಾರೆ. ಎಲ್ಲಿ ಹೋಗ್ತದೆ ಈ ಪಾಪ? ರಿಕಾಯಿಲ್ ಸ್ವಾಮಿ, ನಿಮ್ಮ ಮೇಲೆ ಹೋಗುತ್ತೆ, ಇನ್ನೊಬ್ಬರ ಮೇಲೆ ಚೂಬಿಡ ಬರೋದಿಲ್ಲ. ಸಾಮಾನ್ಯವಾದ ಪಾಪ ಆಗಿದ್ರೆ ಅಲ್ಲಿಂದ ಅಲ್ಲೇ ಅದು ಮನಸ್ಸಲ್ಲಿ ಕೂತಿರುತ್ತೆ, ಸ್ವಲ್ಪ ಆಳಕ್ಕೆ ಹೋದರೆ ಅದು ಚರ್ಮಕ್ಕೆ ಮುಟ್ಟುತ್ತೆ, ಇನ್ನೂ ಆಳಕ್ಕೆ ಹೋಗೋದಾದರೆ ರಕ್ತದೊಳಗೆ ಹೋಗ್ತದೆ, ಇನ್ನೂ ಆಳಕ್ಕೆ ಅಂದರೆ ಮಜ್ಜೆ ಅಂತ ಒಂದಿರುತ್ತೆ ಮೂಳೆಯಲ್ಲಿ, ಒಂಥರಹ ರಸ ಮೂಳೆಯಲ್ಲೇ ಹೋಗಿ ಕೂತ್ಕೊಂಡ್ಬಿಡುತ್ತೆ, ಸುಟ್ಟು ಹೋಗುವುದಿಲ್ಲ ಪಾಪ. ಮನುಷ್ಯ ಮಾಡಿದ ಪಾಪಶಕ್ತಿ ಘನೀಭೂತವಾಗಿ ಅವನ ಶರೀರದಲ್ಲಿ ಒಂದು ಅಂಶವಾಗಿ ಸೇರಿಕೊಳ್ತದೆ. ನೆನ್ನೆ ಹೇಳಿದೆ, ಆಹಾರ ಶುದ್ಧವು ಸತ್ವಶುದ್ಧಿ. ಛಾಂದೋಗ್ಯ ಉಪನಿಷತ್ತಿನ ಕೊನೆಯ ಪ್ರಪಾಠಕದಲ್ಲಿ ಆಹಾರ ಶುದ್ಧಿಯಿಂದ ಭಕ್ತಿಗೆ ಸಂಬಂಧ ಇದೆ ಅಂತ ಹೇಳಿದರು. ಒಂಚೂರು ಹೇಳಿದೆ, ನನ್ನ ಮೊಮ್ಮಗ ಕೇಳಿದೆ, ಅದು ಪೂರ್ತಿ ಹೇಳಲಿಲ್ಲವಲ್ಲ ಅಂತ. ಅದ್ರ ಇನ್ನೆರಡು ಭಾಗ ಇದೆ. ನಾವು ಭಗವನ್ ನಿವೇದಿತವಾದ ಪದಾರ್ಥವನ್ನು ಅಭಿಗಾರ, ಅದಕ್ಕೆ ತುಪ್ಪ ಆಜ್ಯವನ್ನು ಹಾಕಿ ಮಂತ್ರ ಹೇಳಿ ಗಾಯತ್ರಿ ಪ್ರೋಕ್ಷಣಾದಿಗಳನ್ನು ಮಾಡಿಕೊಂಡು ಉಪಯೋಗ ಮಾಡಿದರೆ ನಾವು ಉಣ್ಣುವ ಭಗವತ್ ಪ್ರಸಾದದಲ್ಲಿ ಅತ್ಯಂತ ಸೂಕ್ಷ್ಮವಾದ ಭಾಗ, ಆವಿಯಂತೆ ಇರುವ ಭಾಗ, ಬಿಸಿ ಅನ್ನದಲ್ಲಿ ಅದು ಮನಸ್ಸಲ್ಲಿ ಸೇರಿಕೊಳ್ತದೆ. ಅದರಲ್ಲಿ ದ್ರವ ಭಾಗ ಹೆಚ್ಚಾಗಿದ್ದರೆ ತುಪ್ಪ ಅಥವಾ ಹಾಲಿನಂಶ, ಮೊಸರಿನಂಶ, ಸಾರಿನಂಶ, ಖಾರ ಸೇರಿಕೊಂಡಿದ್ರೆ ರಕ್ತದಲ್ಲಿ ಹೋಗಿ ಸೇರ್ತದೆ. ಆಹಾರದಲ್ಲಿರೋ ಲಿಕ್ವಿಡು ಇಟ್ ಗೆಟ್ಸ್ ಡೈಜೆಸ್ಟೆಡ್ ಇನ್ ಟು ಯುವರ್ ಬ್ಲಡ್. ಅತ್ಯಂತ ಸ್ಥೂಲವಾದದ್ದು ಮಲರೂಪದಲ್ಲಿ ಹೊರಗೆ ಹೋಗ್ತದೆ. ಇದರಲ್ಲಿ ಮನಸ್ಸಿಗೆ ಏನು ಸೇರಿಕೊಳ್ತದೆ ಅದು ಬಹಳ ವಕ್ರ ಆಗುತ್ತೆ, ಕೆಡಿಸಿಬಿಡುತ್ತೆ ನಮ್ಮನ್ನು. ಯತ್ವಗಸ್ತಿಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೆ ಪ್ರಾಶನಂ ಪಂಚಗವ್ಯಸ್ಯ ದಹತು ಅಗ್ನಿರಿವ ಇಂಧನಂ. ಸೌದೆಯನ್ನು, ಕಟ್ಟಿಗೆಯನ್ನು ಅಗ್ನಿ ಸುಟ್ಟು ಬಿಡುವ ಹಾಗೆ ಈ ಪಂಚಗವ್ಯ ಮಾಡಿದ ಪಾಪಗಳನ್ನು ದಹಿಸುತ್ತಾದ್ದರಿಂದ ಗೋಪೂಜೆಯನ್ನು ಮಾಡಬೇಕು, ಗೋಸೇವೆಯನ್ನು ಮಾಡಬೇಕು, ಆದಷ್ಟು ಪಾಪ ಬಿಡಬೇಕು. ಈ ಪಾಪ ಅಂತ ತಿಳಿದ ಮೇಲೆ ಮಾಡೋಕ್ಕೆ ಹೋಗಬಾರದು, ತಿಳಿದೇ ಮಾಡಿದ್ದಿದ್ರೆ ಇದಕ್ಕೆ ಪ್ರಾಯಶ್ಚಿತ್ತಾದಿಗಳು ಪಂಚಗವ್ಯ ಆದಿಗಳು ಹೇಳ್ತಾರೆ, ನೀವು ಅದನ್ನು ಮಾಡಿಕೊಳ್ಳಿಲ್ಲ, ತಿಳಿದು ತಿಳಿದು ಮಾಡ್ತಾ ಇದ್ದೀರಿ ಅಂದರೆ ಅದು ಸಮಯ ನೋಡಿ ಎಷ್ಟನೇ ಜನ್ಮದಲ್ಲೋ ಎಲ್ಲೋ ಫಲ ಕೊಡ್ತದೆ. ಇಲ್ಲಿದ್ದ ಜೀವಾತ್ಮರಿಬ್ಬರು ಜೈ ವಿಜಯರಾಗಿ ಭಗವಂತನ ದ್ವಾರದಲ್ಲಿ ಹೋಗಿ ನಿಂತರು. ವಿಷ್ಣು ದ್ವೇಷಾದಿ ಅಶುಭ ವಾಸನ, ಅದು ಹೊಲಸು ವಾಸನೆ, ಭಗವಂತನನ್ನ ದ್ವೇಷ ಮಾಡುವುದರಲ್ಲಿ ರುಚಿ.